सर नमस्कार, राजू अन्ना नमस्कार, मित्रा सर नमस्कार। ಇದು ಪರ್ಯಾಯ ಅಂತ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರನ್ನು ಮಾಡಿದ್ದೀನಿ. ಒಳ್ಳೆ ಕ್ಯಾರೆಕ್ಟರ್ ಇದು, ಒಳ್ಳೆ ಅಂದರು ಒಂದು ಶಿವಿ ಸಿದ್ಧಿ ಕೊಡುವಂಥ ಕ್ಯಾರೆಕ್ಟರು. ನಾನು ಮಿತ್ರ ಸರ್ ಆಗಲಿ ರಾಜು ಅಣ್ಣ ಆಗಲಿ ಅವರು ಹೇಳ್ತಿದ್ರು ನನಗೆ ಮೊದಲಾರು, ಏ ಭೀಮಣ್ಣ ಕೂದಲ ದಡ್ಡ ಗಾಡ್ಡ ಕೂದಲ ಎಲ್ಲ ಕಾಯಿ ಅಂತಿದ್ರು ನನಗೆ. ಏಕೋ ಏನೋ ಗೊತ್ತಾಗ್ತಿಲ್ಲ, ಆದರೂ ಈ ಕೂದಲ ದಾಡಿಯನ್ನು ಬಿಟ್ಟದಕ್ಕೂ ನನಗೊಂದು ಸ್ವಾರ್ಥಕ್ಕಾಗಿದೆ. ಯಾಕಂದರೆ ಇದರ ಇದರಲ್ಲಿ ಒಂದು ಸ್ವಾಮಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ದು. ಅವ್ರಿಗೂ ಚಿರು ಆಗಿರ್ತೀನಿ, ಮಿತ್ರಾಸರಿಗೂ ಚಿರು ಆಗಿರ್ತೀನಿ, ರಾಜನಾಗೂ ಚಿರು ಆಗಿರ್ತೀನಿ, ಚಿರುನಾಗಿರ್ತೀನಿ. ಯಾಕಂದರೆ ಇದು ಪರ್ಯಾಯ ಅಂತ ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಇದು, ಒಳ್ಳೆ ಕಥೆ ಇರುವಂಥ ಸಿನಿಮಾ ಇದು. ರಾಜನಾಗಲಿ ಮಿತ್ರಾಸರಾಗಲಿ ಅವರು ಒಂದು ಸೃಷ್ಟಿ ಮಾಡಿದ ಕಥೆ ಅದು, ಒಳ್ಳೆ ಕಥೆಯನ್ನು ಸೃಷ್ಟಿ ಮಾಡಿದ್ದಾರೆ, ಅವರಿಗೆ ಧನ್ಯವಾಗಿ ಹೇಳುತ್ತೇನೆ. ಇದು ಸಿನಿಮಾ ಅನ್ನು 100 ದಿವಸ ಓಡಲಿ ಅಂತೇಳಿ ಹರಕೆ ಹೊರುತ್ತೇನೆ. ಯಾಕೆಂದರೆ ಇದು ಚುಗುಳಿ ಊರಿನಲ್ಲಿ ಒಂದು ಸಿನಿಮಾನು ಮಾಡಿಕೊಂಡು ಬಂದಿವಿ ನಾವು. ಅಲ್ಲಿ ಎಲ್ಲ ಮಾತಾಡೋ ಮರಾಠಿನ ಮಾತಾಡ್ತಿದ್ದರು, ಕನ್ನಡ ಮಂದಿ ಅನ್ನೋದು ಏನು ಅಲ್ಲಿ ಹೆಚ್ಚು ಇಲ್ಲ ಬಲಕಿ, ಆದರೂ ಎಲ್ಲ ಮರಾಠಿ. ಮರಾಠಿಯಲ್ಲಿ ನಮಗೂ ಮರಾಠಿಯನ್ನು ಬರ್ತೇ ಇಲ್ಲ, ಆದರೂ ನಾವು ಮೆಂಟೆನ್ಸ್ ಏನೋ ಮಾಡಿಕೊಂಡು ಬಂದಿವಿ. ಮಿತ್ರಾಸರು ರಾಜನಾಗಲಿ ಅವರು ಮರಾಠಿ ಆಗಲಿ ಹಿಂದಿ ಆಗಲಿ ಕನ್ನಡ ಎಲ್ಲ ಮಾತಾಡಿದರು, ಅವರು ಮೆಂಟೆನ್ಸ್ ಮಾಡಿದರು. ರಾಜಣ್ಣ ಅವರು ಒಳ್ಳೆ ಬೆಸ್ಟ್ ಮನುಷ್ಯ ಅವನು, ಯಾಕಂದರೆ ಸಣ್ಣ ಕೂಸಿದ್ರೂ ಅನ್ನ ಅಂತ ಮಾತಾಡೋ ಮನುಷ್ಯ ಅವನು, ಬೆಸ್ಟ್ ಮನುಷ್ಯ ಅವನು. ಇವರು ಅವನು ರಾಜಣ್ಣ ಆಗಲಿ ಮಿತ್ರಾಸರ್ ಆಗಲಿ ಎಲ್ಲ ಸೂಪರ್ ಮನುಷ್ಯರು, ಅವರು ಇಬ್ಬರು ಅಂದರು ಬೆಸ್ಟ್ ಮನುಷ್ಯರು ನನಗೆ. ಯಾಕಂದರೆ ನಾನು ಎಂಥದೋ ಏನೋ ಇದ್ರೂ ಎಲ್ಲೋ ನಾವು ಅಲ್ಲಿ ದೊಡ್ಡ ಗುಡ್ಡು, ಅದು ಕಾಡು ಪ್ರಾಣಿ ಎಲ್ಲ ಇರುವಂಥದ್ದು ಒಂದು ಗುಡ್ಡ ಅದು. ಯಾಕಂದರೆ ಅಲ್ಲಿ ಹುಲಿ ಆಗಲಿ ಆನೆ ಆಗಲಿ ಚಿರ್ಚಿ ಆಗಲಿ ಏನೋ ಆಗಲಿ ಎಲ್ಲ ಅಲ್ಲಿ ಹೆಚ್ಚು ಹತ್ರದ ಬಲಕಿ ಇದೆ ಅಲ್ಲಿ. ಅಲ್ಲಿ ದೊಡ್ಡ ಒಂದು ಗುಡ್ಡು ಅದು ಚಿಗುಳಿ ಊರಿನಲ್ಲಿ, ಆದ್ರೂ ಅಲ್ಲಿ ನಾವು ಎಲ್ಲ ಪಾರಾಗಿ ಬಂದಿವೆ. ಎಲ್ಲ ಒಂದು ಅಲ್ಲಿ ಚಿಗುಳಿ ಊರಿನಲ್ಲಿ ಒಂದು ದೇವಸ್ಥಾನ ಇದೆ, ಮತ್ತು ಭಾರಿ ಸೂಪರ್ ದೇವಸ್ಥಾನ ಬಿಡೋದು. ಯಾಕಂದರೆ ದೊಡ್ಡ ಶಾಂತವನ್ನು ಒಂದು ಶಾಂತ ಇರೋ ಊರದು, ಶಾಂತ ಪೂರ ಶಾಂತ ಊರದು. ಯಾಕಂದರೆ ಒಂದು ಕಿರಿಕಿರಿ ಇಲ್ಲ ಏನಿಲ್ಲ ಅಲ್ಲಿ, ಆದರೂ ಸೂಪರ್ ಊರದು. ಸರ್ ನಮಸ್ಕಾರ, ರಾಜು ಅಣ್ಣ ನಮಸ್ಕಾರ, ಮಿತ್ರ ಸರ್ ನಮಸ್ಕಾರ. ಇದು ಪರ್ಯಾಯ ಅಂತ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರನ್ನು ಮಾಡಿದ್ದೀನಿ. ಒಳ್ಳೆ ಕ್ಯಾರೆಕ್ಟರ್ ಇದು, ಒಳ್ಳೆ ಅಂದರು ಒಂದು ಶಿವಿ ಸಿದ್ಧಿ ಕೊಡುವಂಥ ಕ್ಯಾರೆಕ್ಟರು. ನಾನು ಮಿತ್ರ ಸರ್ ಆಗಲಿ ರಾಜು ಅಣ್ಣ ಆಗಲಿ ಅವರು ಹೇಳ್ತಿದ್ರು ನನಗೆ ಮೊದಲಾರು, ಏ ಭೀಮಣ್ಣ ಕೂದಲ ದಡ್ಡ ಗಾಡ್ಡ ಕೂದಲ ಎಲ್ಲ ಕಾಯಿ ಅಂತಿದ್ರು ನನಗೆ. ಏಕೋ ಏನೋ ಗೊತ್ತಾಗ್ತಿಲ್ಲ, ಆದರೂ ಈ ಕೂದಲ ದಾಡಿಯನ್ನು ಬಿಟ್ಟದಕ್ಕೂ ನನಗೊಂದು ಸ್ವಾರ್ಥಕ್ಕಾಗಿದೆ. ಯಾಕಂದರೆ ಇದರ ಇದರಲ್ಲಿ ಒಂದು ಸ್ವಾಮಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ದು. ಅವ್ರಿಗೂ ಚಿರು ಆಗಿರ್ತೀನಿ, ಮಿತ್ರಾಸರಿಗೂ ಚಿರು ಆಗಿರ್ತೀನಿ, ರಾಜನಾಗೂ ಚಿರು ಆಗಿರ್ತೀನಿ, ಚಿರುನಾಗಿರ್ತೀನಿ. ಯಾಕಂದರೆ ಇದು ಪರ್ಯಾಯ ಅಂತ ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಇದು, ಒಳ್ಳೆ ಕಥೆ ಇರುವಂಥ ಸಿನಿಮಾ ಇದು. ರಾಜನಾಗಲಿ ಮಿತ್ರಾಸರಾಗಲಿ ಅವರು ಒಂದು ಸೃಷ್ಟಿ ಮಾಡಿದ ಕಥೆ ಅದು, ಒಳ್ಳೆ ಕಥೆಯನ್ನು ಸೃಷ್ಟಿ ಮಾಡಿದ್ದಾರೆ, ಅವರಿಗೆ ಧನ್ಯವಾಗಿ ಹೇಳುತ್ತೇನೆ. ಇದು ಸಿನಿಮಾ ಅನ್ನು 100 ದಿವಸ ಓಡಲಿ ಅಂತೇಳಿ ಹರಕೆ ಹೊರುತ್ತೇನೆ. ಯಾಕೆಂದರೆ ಇದು ಚಿಗುಳಿ ಊರಿನಲ್ಲಿ ಒಂದು ಸಿನಿಮಾನು ಮಾಡಿಕೊಂಡು ಬಂದಿವಿ ನಾವು. ಅಲ್ಲಿ ಎಲ್ಲ ಮಾತಾಡೋ ಮರಾಠಿನ ಮಾತಾಡ್ತಿದ್ದರು, ಕನ್ನಡ ಮಂದಿ ಅನ್ನೋದು ಏನು ಅಲ್ಲಿ ಹೆಚ್ಚು ಇಲ್ಲ ಬಲಕಿ, ಆದರೂ ಎಲ್ಲ ಮರಾಠಿ. ಮರಾಠಿಯಲ್ಲಿ ನಮಗೂ ಮರಾಠಿಯನ್ನು ಬರ್ತೇ ಇಲ್ಲ, ಆದರೂ ನಾವು ಮೆಂಟೆನ್ಸ್ ಏನೋ ಮಾಡಿಕೊಂಡು ಬಂದಿವಿ. ಮಿತ್ರಾಸರು ರಾಜನಾಗಲಿ ಅವರು ಮರಾಠಿ ಆಗಲಿ ಹಿಂದಿ ಆಗಲಿ ಕನ್ನಡ ಎಲ್ಲ ಮಾತಾಡಿದರು, ಅವರು ಮೆಂಟೆನ್ಸ್ ಮಾಡಿದರು. ರಾಜಣ್ಣ ಅವರು ಒಳ್ಳೆ ಬೆಸ್ಟ್ ಮನುಷ್ಯ ಅವನು, ಯಾಕಂದರೆ ಸಣ್ಣ ಕೂಸಿದ್ರೂ ಅನ್ನ ಅಂತ ಮಾತಾಡೋ ಮನುಷ್ಯ ಅವನು, ಬೆಸ್ಟ್ ಮನುಷ್ಯ ಅವನು. ಇವರು ಅವನು ರಾಜಣ್ಣ ಆಗಲಿ ಮಿತ್ರಾಸರಾಗಲಿ ಎಲ್ಲ ಸೂಪರ್ ಮನುಷ್ಯರು, ಅವರು ಇಬ್ಬರು ಅಂದರು ಬೆಸ್ಟ್ ಮನುಷ್ಯರು ನನಗೆ.
ಯಾಕಂದರೆ ನಾನು ಎಂಥದ್ದು ಏನೋ ಇದ್ರೂ ಎಲ್ಲೋ ನಾವು ಅಲ್ಲಿ ದೊಡ್ಡ ಗುಡ್ಡು ಅದು, ಕಾಡು ಪ್ರಾಣಿ ಎಲ್ಲ ಇರುವಂಥದ್ದು ಒಂದು ಗುಡ್ಡ ಅದು. ಯಾಕಂದರೆ ಅಲ್ಲಿ ಹುಲಿ ಆಗಲಿ, ಆನೆ ಆಗಲಿ, ಚಿರ್ಚಿ ಆಗಲಿ, ಏನೋ ಆಗಲಿ ಎಲ್ಲ ಅಲ್ಲಿ ಹೆಚ್ಚು ಹತ್ರದ ಬಳಕೆ ಇದೆ. ಅಲ್ಲಿ ಅಲ್ಲಿ ದೊಡ್ಡಗೊಂದು ಗುಡ್ಡು ಅದು ಚಿಗಲಿ ಊರಿನಲ್ಲಿ. ಆದ್ರೂ ಅಲ್ಲಿ ನಾವು ಎಲ್ಲ ಪಾರಾಗಿ ಬಂದಿವೆ. ಎಲ್ಲ ಒಂದು ಅಲ್ಲಿ ಚಿಗಲಿ ಊರಿನಲ್ಲಿ ಒಂದು ದೇವಸ್ಥಾನ ಇದೆ, ಮತ್ತು ಭಾರಿ ಸೂಪರ್ ದೇವಸ್ಥಾನ ಬಿಡೋದು. ಯಾಕಂದರೆ ದೊಡ್ಡ ಶಾಂತವನ್ನು ಒಂದು ಶಾಂತ ಇರೋ ಊರದು, ಶಾಂತ ಪೂರ ಶಾಂತ ಊರದು. ಯಾಕಂದರೆ ಒಂದು ಕಿರಿಕಿರಿ ಇಲ್ಲ, ಏನಿಲ್ಲ ಅಲ್ಲಿ. ಆದರೂ ಸೂಪರ್ ಊರದು.